ಹಾಯ್ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಲೋ ಸೌಂಡಿನ ಕುರಿತು ನಾನು ತಿಳಿಸ್ತಾ ಇದ್ದೇನೆ. ಟಿವಿ ಆನ್ ಮಾಡುವಾಗ ಟಿವಿಯಲ್ಲಿ ಲೋ ಸೌಂಡ್ ಬರೋದು, ರಿಮೋಟಲ್ಲಿ ಅಪ್ ಮಾಡುವಾಗ ಕೂಡ ಒಂದೇ ರೀತಿಯ ಸೌಂಡ್ ಬರ್ತದೆ, ಅದರಲ್ಲಿ ಹೆಚ್ಚು ಕಮ್ಮಿ ಆಗೋದಿಲ್ಲ. ಇದಕ್ಕಿರುವ ಒಂದು ಪರಿಹಾರ, ಇದು ಐಸಿಯ ಪ್ರಾಬ್ಲಮ್ ಇದರಲ್ಲಿ. ಹಾಗಾಗಿ ಇದಕ್ಕೊಂದು ಸಣ್ಣ ರೀತಿಯಲ್ಲಿ ಒಂದು ಪರಿಹಾರ ಅಂತ ಹೇಳುವ. ಈಗ ತೋರಿಸ್ತೇನೆ ವಿಡಿಯೋ. ನಾನು ಇದಕ್ಕೆ DVD ಕನೆಕ್ಟ್ ಮಾಡಿದ್ದೇನೆ, ಸೆಟಪ್ ಬಾಕ್ಸ್ ಇಲ್ಲದ ಕಾರಣದಿಂದಾಗಿ. ಮೊದಲು ಆನ್ ಮಾಡಿದ್ದೇನೆ, ಆನ್ ಮಾಡ್ತೇನೆ ಟಿವಿ ಆನ್ ಆಯಿತು. ವಾಲ್ಯೂಮ್ ನೋಡಿ 100 ಉಂಟು ಈಗ, ಆದರೂ ಸೌಂಡು ಲೋ. ಸಣ್ಣ ವೋಲ್ಟೇಜ್, ಸಣ್ಣ ಸೌಂಡು ಕೇಳುದು. ಈಗ ನೋಡಿ, ರೆಡ್ ಕನೆಕ್ಟ್ ಮಾಡಿದ್ದೇನೆ, ಅಷ್ಟೇ ಸೌಂಡ್ ಕೇಳ್ತದೆ. ರೆಡ್ ಕಲರ್ ಪಿನ್ ಕನೆಕ್ಟ್ ಮಾಡುವಾಗ ಕೂಡ. ಮೊದಲಾಗಿ ನಾವು ವಾಲ್ಟ್ ಚೆಕ್ ಮಾಡುವ, ಎಲ್ಲ ವಾಲ್ಟನ್ನು. ಹಾಗೆ ನಾನು ಡೈರೆಕ್ಟ್ ಆಗಿ ಕೊಡ್ತಾ ಇದ್ದೇನೆ, ಸೀರಿಯಸ್ ಆಗಿ ಕನೆಕ್ಟ್ ಮಾಡ್ತಾ ಇಲ್ಲ. ಈಗ ಇನ್ನು 112 ವೋಲ್ಟ್ ಕರೆಕ್ಟ್ ಆಗಿದೆ. ಇದು HD ಸಪ್ಲೈ. ವರ್ಟಿಕಲ್ ಸೆಕ್ಷನಿಗೆ 27 ಸಿಗ್ತಾ ಉಂಟು ಕರೆಕ್ಟ್. ಹಾಗೆ 10 ವೋಲ್ಟ್ ಕಂಟ್ರೋಲ್ ವೋಲ್ಟ್. ಹಾಗೆ ಇದು ಮೈನ್ ಆಗಿ ನೋಡಬೇಕು, ಸೌಂಡ್ ವೋಲ್ಟ್, ಯಾಕಂದರೆ ಸೌಂಡಿನಲ್ಲಿ ಬರುವಂತಹ ಪ್ರಾಬ್ಲಮ್ ಆದ ಕಾರಣ 15 ವೋಲ್ಟ್ ಸಿಗ್ತದೆ. ಮಿನಿಮಮ್ 12 ಸಿಕ್ಕಿದ್ರು ಸಾಕು. ಇನ್ನು ಇದು ಐಸಿಯ 1ನೇ ಪಿನ್, ಅಲ್ಲ ಸಾರಿ 5ನೇ ಪಿನ್. ಇದು ಕರೆಕ್ಟಾಗಿ ಸಿಗ್ತಾ ಉಂಟು, 15 ವೋಲ್ಟ್. ಇದು VCC ಅದರದ್ದು. ಹಾಗೆ ಇದು ಮತ್ತು 1ನೇ ಪಿನ್ ಮತ್ತು 2ನೇ ಪಿನ್, ಇದು ಇನ್, ಮಿಡಿಲ್ನದ್ದು ಗ್ರೌಂಡ್. ಹಾಗೆ 4ನೇ ಪಿನ್ನು ಔಟ್, ಸ್ಪೀಕರ್ ಕನೆಕ್ಷನ್ ಕೊಡುವಂಥದ್ದು. ಹಾಗಾಗಿ ಇದಕ್ಕೆ ವಾಲ್ಟ್ ಬರ್ತದೆ. ಹಾಗೆ ನಾನು ಆಲ್ರೆಡಿ ಐಸಿಯ 1ನೇ ಪಿನ್ನಿಗೆ ಸೋಲ್ಡರ್ ಮಾಡಿದ್ದೇನೆ ಒಂದು ವಯರನ್ನು. ಅದೀಗ ಹಮ್ಮಿಂಗ್ ಸೌಂಡ್ ಬರ್ತಾ ಉಂಟು, ಅದು ನಾನು ವಯರನ್ನು ಮುಟ್ಟಿದ ಕಾರಣ. ಹಾಗೆ ನಾನು ಈಗ ಇದರಲ್ಲಿ ಎ ಅಂತ ಹಾಕಿದ್ದೇನೆ, ಇದು ಆಡಿಯೋ. ಇಲ್ಲಿಗೆ ನಾನು ಟಚ್ ಮಾಡ್ತೇನೆ. ಜಾಸ್ತಿ ಸೌಂಡ್ ಬರ್ತದೆ, ಆದ್ರೆ ಸ್ವಲ್ಪ ಕ್ಲಿಯರ್ ಆಗಿಲ್ಲ. ನೆಕ್ಸ್ಟ್ ಇಲ್ಲಿಗೆ ಬರ್ತದೆ, ಕ್ಲಿಯರ್ ಆಗಿಲ್ಲ. ಮತ್ತೆ ಇಲ್ಲಿ ಒಂದು ಕೆಪಾಸಿಟರ್ ಉಂಟು, ಫಿಲ್ಟರ್ ಕೆಪಾಸಿಟರ್. ಇದಕ್ಕೆ ನಾನು ಟಚ್ ಮಾಡ್ತೇನೆ. ಹಾಗೆ ಅಲ್ಲಿ ಕ್ಲಿಯರ್ ಆಗಿ ಬರ್ತಾ ಉಂಟು. ಹಾಗೆ ಕನೆಕ್ಟ್ ಮಾಡಿ ರಿಮೋಟ್ ಅಲ್ಲಿ ನೋಡ್ಬೇಕು ಕಂಟ್ರೋಲ್ ಆಗ್ತದ ಅಂತ. ಈಗ ಸೋಲ್ಡರ್ ಮಾಡಿ ನೋಡ್ತೇನೆ. ಈಗ ನಾನು ಆಡಿಯೋ ಐಸಿಯ 1ನೇ ಪಿನ್ನಿಗೆ ನಾನು ಕನೆಕ್ಟ್ ಮಾಡಿದ್ದೇನೆ. ಇಲ್ಲಿ ಕಾಣ್ತದಲ್ಲ, 1ನೇ ಪಿನ್ನಿಗೆ ಟ್ರ್ಯಾಕ್ ಫಾಲೋ ಮಾಡಿದರೆ 1ನೇ ಪಿನ್ನಿಗೆ ಕನೆಕ್ಟ್ ಆಗಿದೆ. ಹಾಗೆ ಇದು ಇಲ್ಲೊಂದು ಕೆಪಾಸಿಟರ್ ಉಂಟು, ಅದಕ್ಕೆ ನಾನು ಕನೆಕ್ಷನ್ ಮಾಡಿದ್ದೇನೆ. ಕೆಪಾಸಿಟರ್ ಅಂತ ಹೇಳುವಾಗ ಹಲವು ಕೆಪಾಸಿಟರ್ ಕಾಣ್ಬೋದು. ಇದು ಮೈನಾಗಿ ಹೋಗುವಂಥದ್ದು 22ನೇ ಪಿನ್ನಿಗೆ. ಇದು ಚೈನಾ ಕಿಟ್ ಆದ ಕಾರಣ
ಚೈನಾ ಕಿಟ್ಟಿನಲ್ಲಿ ಬರುವಂತಹ ICಯಲ್ಲಿ 22ನೇ ಪಿನ್ನಿಗೆ ಕನೆಕ್ಟ್ ಆಗುವಂಥದ್ದು ಆಡಿಯೋ ಇನ್. ಹಾಗಾಗಿ 22ನೇ ಪಿನ್ನಿಗೆ ಕನೆಕ್ಟ್ ಮಾಡಿದರೆ ಸಾಕು. ಈಗ ಇದು ಅದರ ರಿಮೋಟ್. ನಾನಿದನ್ನು ಲೋ ಮಾಡ್ತೇನೆ, ಯಾವುದಾದ್ರೂ ವ್ಯತ್ಯಾಸ ಬರ್ತದಂತ ನೋಡುವ. అంతకుమంది మాట అరసుగడ కీనర ఆకుండా ఇది ఈరు ఎన్నారు ఈర్న పాత్ర మీరున్నారు ఆరులాత్తి అంచని ఇప్పునాಗ ఇంకొంచెం బంగాರದ ಮಾಲೆ ಪಡೋದು ಆಸೆ ಆಗ್ತದೆ. ಬಂಗಾರದ ಮಾಲೆ ಪಡ್ಕೊಂಡು ಆಸೆನ ಐದು ಕೂಡ ಬರ್ರೇನೆ ಬಂದಾರ ಬರ್ತಿ ವೋಲ್ಟೇಜ್ ಸಾರಿ, ಇದು ವಾಲ್ಯೂಮ್ ಜಾಸ್ತಿ ಕಡಿಮೆ ಆಗುವುದಿಲ್ಲ. ಇದು ಈಗ 100ರಲ್ಲಿಯೇ ಉಂಟು ಈಗ ವಾಲ್ಯೂಮ್. ಯಾಕಂದರೆ ಇದು ಡೈರೆಕ್ಟ್ ಆಗಿ ಬಂದ ಕಾರಣ ICಗೆ ಕನೆಕ್ಟ್ ಆಗಿಲ್ಲ, ಹಾಗಾಗಿ ಕನೆಕ್ಟ್ ಆಗುವುದಿಲ್ಲ. ಇದರಲ್ಲಿ ICಯ ಪ್ರಾಬ್ಲಮ್ ಉಂಟು. ಇದಕ್ಕೆ ಒಂದು ಪರಿಹಾರ ಅಂತ ಏನು ಹೇಳಿದರೆ, ಇದೊಂದು ಪೊಟೆನ್ಷಿಯೋಮೀಟರ್. ಝೂಮ್ ಮಾಡಿ ತೋರಿಸ್ತೇನೆ ನಾನು. ಯ ಒಂದು ಪೊಟೆನ್ಷಿಯೋಮೀಟರ್. ಇದನ್ನು ಹೇಗೆ ಕನೆಕ್ಟ್ ಮಾಡೋದು ಅಂತ ಹೇಳಿದರೆ, ಇದಕ್ಕೆ ಒಂದು ರೆಡ್ ವೈರ್ ಕೊಟ್ಟಿದ್ದೇನೆ ಮಿಡಲ್ಗೆ. ಹಾಗೆ ಇದನ್ನು ನಾನು ಇಲ್ಲಿ ICಯ 32ನೇ ಪಿನ್ನಿಗೆ ನಾನು ಕನೆಕ್ಟ್ ಮಾಡ್ತೇನೆ. ಈ ಬ್ಲ್ಯಾಕ್ ವೈರನ್ನು ತೆಗೆದು ಈ ಬ್ಲ್ಯಾಕ್ ವೈರನ್ನು ನಾವು ಹೀಗೆ ಪೊಟೆನ್ಷಿಯೋಮೀಟರ್ ಹೀಗೆ ಹಿಡಿದುಕೊಳ್ಳುವಾಗ ಈ ಲಾಸ್ಟ್ ಪಿನ್ನಿಗೆ ನಾನು ಕನೆಕ್ಟ್ ಮಾಡ್ತೇನೆ. ಫಸ್ಟ್ ಪಿನ್ನನ್ನು ಬಿಡ್ತೇನೆ. ಫಸ್ಟ್ ಪಿನ್ ಅಗತ್ಯ ಇಲ್ಲ. ಕನೆಕ್ಟ್ ಮಾಡಿ ನೋಡುವ. ಅದನ್ನು ನಾನು ಇಲ್ಲೊಂದು ಹೋಲ್ ತೆಗೆದಿದ್ದೇನೆ. ಈ ಹೋಲಲ್ಲಿ ನಾನು ಸೆಟ್ ಮಾಡುವ. ಆಗ ನಮಗೆ ಯಾವಾಗ ಬೇಕಾದರೂ ವಾಲ್ಯೂಮ್ ಅಪ್ ಡೌನ್ ಮಾಡಿಕೊಳ್ಳುವ. ಈಗ ಇದನ್ನು ಸೆಟ್ ಮಾಡಿದ್ದೇನೆ. ಈಗ ಜಾಸ್ತಿ ಮಾಡ್ತಿದ್ದೇನೆ. ಬಂದಿಗೆ